ಹುಬ್ಬೇರಿಸುವ ಹಾಗೆ ಬೆಚ್ಚಿ ಬೀಳುವ ಹಾಗೆ ಸುರಿದದ್ದು ಮಳೆ ರಾಜ್ಯದಲ್ಲಿ ಮತ್ತೆ ಅಬ್ಬರಿಸ್ತಾ ಇದ್ದಾನೆ ವರುಣ ಕರಾವಳಿ ಮಲ್ನಾಡು ಭಾಗದಲ್ಲಿ ಮಳೆ ಆರ್ಭಟಿಸ್ತಾ ಇದೆ ಬಿರುಗಾಳಿ ಗುಡುಗು ಸಹಿತ ಭಾರಿ ಮಳೆ ಬ್ರೇಕಿಂಗ್ ನ್ಯೂಸ್ करावळि जिल्लेगळल्लि रात्रि मळे अवंतर आयितु कोडगु जिल्लेयल्लि मत्ते गुड्ड कुसिय भीति आग्ता इदे इन्नु उत्तर कर्नाटक जिल्लेगळल्लू कूड मळे दोड्ड मट्टदल्लि आर्भटिस्ता इदे निन्ने होडेद मळेगे कर्नाटकदल्लि अर्ध कर्नाटक अंद्रे अष्टु जिल्लेगळु दोड्ड मट्टदल्लि हानिगोळगागि अदरल्लू करावळि अदरल्लू मलेनाडु भाग दिक्कपलक मळे बंतु बरी मळे अल्ल ओंदु कडे बिरुगाळि सिक्सिक्कि नेत्तुकोंडु होग्ता इदे इन कड़े गुड़गु दुड मटदा है जो भारी मा निम कृषि भूमि हूं पटु संपादने फ्रीडम आप डाउनलोड साधक नेर कल कड़े अंत मनुष्य निंतक्रे यदेम के बे आरह मा बूरत ಬೆಂಗಳೂರಿನಲ್ಲಿ ರಾತ್ರಿ ಸುರಿದಂತ ಭಾರಿ ಮಳೆ ಸಂಪೂರ್ಣ ಜಲಾವೃತ ಆಗೋಯ್ತು ಸಾಯಿ ಲೇಔಟ್ ಮತ್ತೆ ಮತ್ತೆ ಮಳೆ ಸುರಿದಾಗೆಲ್ಲ ಈ ಲೇಔಟ್ ಅಸ ಹೇಳ್ತೀವಿ ನಾವು ಪರಮಾವಿನ ಸಾಯಿ ಲೇಔಟ್ ನಲ್ಲಿ ತಪ್ತಾ ಇಲ್ಲ ಜನರ ಬೋವಣೆ ಮಳೆ ಸುರಿದಾಗ ಬ್ರೇಕಿಂಗ್ ನ್ಯೂಸ್ ರಾತ್ರಿ ತಗ್ಗು ಪ್ರದೇಶದ ಮನೆಗಳಿಗೆ ನುಗ್ತು ನೀರು ರಾತ್ರಿ ನಿದ್ದೆಯಲ್ಲೇ ಜನ ಒದ್ದಾಡಿಬಿಟ್ರು ಅಂತರ ಶಿವರಾತ್ರಿ ತರ ನೀರ್ ಖಾಲಿ ಮಾಡೋದಕ್ಕೆ ಜನ ಪರದಾಟ ಪಟ್ಟರು ಪ್ರತಿ ಬಾರಿಯ ಹಾಗೇನೇ ಇದೇ ಪರಿಸ್ಥಿತಿ ಒಂದು ಸ್ವಲ್ಪನೂ ಸುಧಾರಿಸಿಲ್ಲ ಎರಡು ತಿಂಗಳ ಹಿಂದೆ ನಿಮಗೆ ನೆನಪಿರಬೇಕಲ್ಲ ಬಂತು ನೀರು ಅವಾಗಲೂ ಸಾಯಿಲೆ ಅವರು ಸಮಸ್ಯೆ ಬಗೆಹರಿಸೋ ಭರವಸೆ ಕೊಟ್ಟಿದ್ರು ಮುಖ್ಯಮಂತ್ರಿಗಳು ಆದರೆ ಮತ್ತೆ ಅದೇ ರಿಪೀಟ್ ಮನೆಗಳನ್ನು ಖಾಲಿ ಮಾಡ್ಕೊಂಡು ಹೋಗ್ತಿದ್ದಾರೆ ಜನ ಆ ಪರಿಸ್ಥಿತಿಯಲ್ಲಿ हाँ पैस्थिति नो हिटे अरे बंगलूर जोर मा बु अण ऐ साय लेटल ऐन नोड़ अंत कौर बिकॉज अल गु बंदे बे जन ओदाड़े अंतर मटिगे नो मन हे मन मुदे हमें अदे दौड़ दुड कटाकारे वोबार्थी मूर कटाकोरे अल्वी निर्माव साई लेट अली पैस्थिति अब ಮುಖ್ಯಮಂತ್ರಿಗಳೇ ಇಲ್ಲ ಕ್ಲಿಯರ್ ಮಾಡ್ಸ್ಕೊಡ್ತೀನಿ ಡೋಂಟ್ ವರಿ ಅಂತಲ್ಲ ಹೇಳಿದ್ರು ವರಿ ಅಷ್ಟೇ ಮುಂದಕ್ಕಿದೆ ಡೋಂಟ್ ಅನ್ನು ಇನ್ನು ಆಗಿಲ್ಲ ಅಲ್ಲಿ ಅದು ಪರಿಸ್ಥಿತಿ ಮತ್ತೆ ಮತ್ತೆ ಎರಡು ತಿಂಗಳ ಆದ್ಮೇಲೆ ಮತ್ತೆ ಮಳೆ ಬಂತು ಮತ್ತೆ ಸಾಯಿ ಲೇಔಟ್ ಬೌಣೆ ಆಯ್ತು ಮತ್ತೆ ಈಗ ಒಂದು ಆಶ್ವಾಸನೆ ಕೊಡ್ತಾರೆ ಇನ್ನ ಸ್ವಲ್ಪ ಮಳೆ ಬರುತ್ತೆ ಮತ್ತೆ ಇದೆ ಕತೆ ಬರುತ್ತೆ ನನ್ನ ಸಹೋದ್ಯೋಗಿ ಮುನಿರಾಜು ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಹೇಗಿದೆ ಪರಿಸ್ಥಿತಿ ಅಂತ ಒಂದು ಗ್ರೌಂಡ್ ರಿಪೋರ್ಟ್ ಕಳಿಸ್ಕೊಟ್ಟಿದ್ದಾರೆ ಬನ್ನಿ ತೋರಿಸ್ತೀನಿ ಓಟಿ ಮುನಿರಾಜು ಸಿಲಿಕಾನ್ ಸಿಟಿಯಲ್ಲಿ ನಿನ್ನೆ ರಾತ್ರಿ ಸುರಿದ ಮಳೆಯಿಂದಾಗಿ ವರ್ಮಾವನ ಒಂದು ಸಾಯಿ ಲೇಔಟ್ ಏನಿದೆ ಅದು ಸಂಪೂರ್ಣವಾಗಿ ಜಲಾವೃತ ಆಗಿರುತ್ತದು ಅದರಲ್ಲಿ ಏನು ಮನು ಎಂಬುವರ ಮನೆ ಏನಿದೆ ಆ ಒಂದು ಮನೆಗೆ ರಾತ್ರಿ ಸುಮಾರು ಒಂದು 10 ಗಂಟೆ ಸುಮಾರಿಗೆ ಮಳೆ ನೀರು ತುಂಬಿಕೊಂಡಿರುತ್ತದು ಇನ್ನೂ ಸಹ ಮಳೆ ನೀರು ಖಾಲಿ ಆಗಿಲ್ಲ ಅದೇ ರೀತಿ ಇದೆ ಸುಮಾರು ಮುಕ್ಕಾಲೋಡಿಯಷ್ಟು ಮಳೆ ನೀರು ತುಂಬಿಕೊಂಡಿದೆ ಇಡಿ ಮನೆಯಲ್ಲಿ ರಾತ್ರಿ ಇಡಿ ಒಂದು ಏನು ಜನ ಜಾಗರಣೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಪಾಪ ಆ ಮನೆಯಲ್ಲಿ ಇದ್ದಂತ ಎಲ್ಲಾ ಏನು ಮಹಿಳೆಯರು ಇರಬಹುದು ಮಕ್ಕಳು ಇರಬಹುದು ಎಲ್ಲರನ್ನೂ ಸಹ ಅಕ್ಕಪಕ್ಕದ ಮನೆಗಳಿಗೆ ಶಿಫ್ಟ್ ಮಾಡಿ ಅವರನ್ನು ಬೇರೆ ಮನೆಗಳಲ್ಲಿ ಇಡುವಂತ ಕೆಲಸವನ್ನ ಪಾಪ ಮನೆ ಮಾಲೀಕರು ಮಾಡಿರುವಂತದ್ದು ಯಾಕಂದ್ರೆ ರಾತ್ರಿ ಸುಮಾರು ಊಟ ಮುಗಿಸಿ ನೇನ್ ಮಲಗಬೇಕು ಅನ್ನೋ ಒಂದು ಸಮಯಕ್ಕೆ ಮಳೆ ನೀರು ಈ ಒಂದು ಮನೆ ತುಂಬಿಕೊಂಡಿರುವಂತದ್ದು 10 ಗಂಟೆ ಸುಮಾರಿಗೆ ಒಂದು ಭಾರಿ ಪ್ರಮಾಣದ ನೀರು ಏಕಾಏಕಿ ಮನೆಗೆ ನುಗ್ಗಿರೋದ್ರಿಂದ ಮನೆಯಲ್ಲಿ ಇದ್ದಂತ ಎಲ್ಲಾ ವಸ್ತುಗಳು ನೀರಿನಲ್ಲಿ ಚೆಲ್ಲಾಪಿಲ್ಲಿಯಾಗಿ ತೇಲಾಡಿರುವಂತದ್ದು ದವಸ ಧಾನ್ಯಗಳು ಮತ್ತೆ ಮನೆಯಲ್ಲಿ ಇದ್ದಂತ ಬಟ್ಟೆಗಳು ಇರಬಹುದು ಪ್ರತಿಯೊಂದು ವಸ್ತುವು ಸಹ ನೀರಿನಲ್ಲಿ ತೇಲಾಡಿದೆ ನಂತರ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಏನು ಮನೆ ಬೀರು ಏನಿದೆ ಆ ಒಂದು ಬೀರು ಮೇಲೆ ಇಟ್ಟು ಅದನ್ನ ರಕ್ಷಣೆ ಮಾಡುವಂತ ಕೆಲಸವನ್ನು ಸಹ ಮಾಡಿದ್ದಾರೆ ಮತ್ತೆ ನೋಡಬಹುದು ನಾವು ಏನು ಮನೆಯಲ್ಲಿ ಬಳಕೆ ಮಾಡುವಂತ ಬಟ್ಟೆಗಳೇನಿದೆ ಆಸ್ಗೆಗಳೇನಿದೆ ಅವುಗಳನ್ನು ಒಂದು ಮಂಚದ ಮೇಲೆ ಇಟ್ಟು ಅದನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮನೆ ಮಾಲೀಕರು ಮಾಡಿರುವಂತದ್ದು ಮತ್ತೆ ಅದೇ ರೀತಿ ಮನೆಯಲ್ಲಿ ಇರುವಂತ ಏನು ರೇಷನ್ ಇರಬಹುದು ಪ್ರತಿಯೊಂದು ವಸ್ತುವನ್ನು ಸಹ ಒಂದು ಸರ್ಜೆಗಳ ಮೇಲೆ ಅದನ್ನ ಎತ್ತಿಟ್ಟು ರಕ್ಷಣೆ ಮಾಡುವಂತ ಕೆಲಸವನ್ನ ಆ ಒಂದು ಮನೆಯವರು ಮಾಡ್ಕೊಂಡಿದ್ದಾರೆ ಯಾಕಂದ್ರೆ
ಮಳೆಗಾಲ ಬಂತು ಅಂತಂದ್ರೆ ಈ ಒಂದು ಭಾಗದಲ್ಲಿ ಪ್ರತಿನಿತ್ಯ ಒಂದು ಪ್ರತಿ ಬಾರಿಯೂ ಸಹ ಮಳೆಗೆ ಮನೆಗಳಿಗೆ ಮಳೆ ನೀರು ನುಗ್ಗುತ್ತೆ ಅಂತ ಹೇಳಿ ಪ್ರತಿ ಸಲ ಅವರು ಮುನ್ನೆಚ್ಚರಿಕೆಯನ್ನು ವಹಿಸ್ತಾರೆ. ಒಂದ್ ರೀತಿ ಮಲೆನಾಡಿನಲ್ಲಿ ಯಾವ ರೀತಿ ಮಳೆಗಾಲ ಶುರುವಾಯ್ತು ಅಂದ್ರೆ ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸ್ತಾರೋ ಅದೇ ರೀತಿ ಬೆಂಗಳೂರಿನ ಈ ಒಂದು ಭಾಗದಲ್ಲಿ ಸಹ ಜನ ಮಳೆಗಾಲ ಶುರುವಾಯ್ತು ಅಂದ್ರೆ ಅವ್ರದೇ ಆದ ಒಂದು ರೀತಿಯಲ್ಲಿ ಅದನ್ನ ಪ್ರಿಪೇರ್ ಮಾಡಿ ಒಂದು ಮನೆಗೆ ಬೇಕಾದಂತ ವಸ್ತುಗಳನ್ನ ಯಾವ ರೀತಿ ಕಾಪಾಡ್ಕೋಬೇಕು ಮತ್ತೆ ಏನೆಲ್ಲ ಮುನ್ನೆಚ್ಚರಿಕೆ ವಹಿಸಬೇಕು ಅನ್ನೋದನ್ನ ಮೊದಲೇ ಅವರು ಪ್ರಿಪೇರ್ ಆಗಿಬಿಡ್ತಾರೆ. ಮತ್ತೆ ಮನೆಯಲ್ಲಿದ್ದಂತ ಮಹಿಳೆಯರು ಮತ್ತೆ ಮಕ್ಕಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅವರಿಗೆ ಏನು ತಿಂಡಿ ವ್ಯವಸ್ಥೆ ಊಟದ ವ್ಯವಸ್ಥೆಯನ್ನು ಮಾಡಿರೋದು. ಈಗ ನಮ್ ಜೊತೆ ಮನೆ ಮಾಲೀಕರಾದಂತ ಮನು ಅವರು ಇದ್ದಾರೆ, ಅವ್ರನ್ನ ಕೇಳ್ಬೋದು. ಸರ್, ಎಷ್ಟೊತ್ತಿಗೆ ಮಳೆ ಬಂತು ಮತ್ತೆ ಮನೆಗೆ ಹೇಗೆ ನೀರು ಬಂತು ಅಂತ ಹೇಳಿ? ಒಂದ್ 10 ಗಂಟೆ 10:30 ಟೈಮಲ್ಲಿ ಬಂತು ಸರ್ ಮನೆ ಮಳೆ ಬಂತು. ಬಂದ ತಕ್ಷಣ ಒಂದು 1/2 ಗಂಟೆದಲ್ಲಿ ನೀರು ಬಂದ್ಬಿಡ್ತು, ಇಲ್ಲಿ ಹೋಗ್ಲಿಲ್ಲ. ಇಲ್ಲಿ ಇವಾಗ ಇಲ್ಲಿ ಸೇವಾನಗರ ನೀರು, ಕಸ್ತ್ರಿನಗರ ನೀರು ಎಲ್ಲ ಈ ರಾಜಕಾಲುವೆ ಚಿಕ್ಕ ರಾಜಕಾಲುವೆಯಲ್ಲಿ ಬಂದು ಇಲ್ಲಿ ಹೆಬ್ಬಾಲಿಂದ ಬರುತ್ತೆ. ಆ ನೀರೆಲ್ಲ ಬಂದು ಎರಡು ಜೈನ ಆಗುವಾಗ ಈ ನೀರು ಪಾಸಿಂಗ್ ಆಗಲ್ಲ. ಮಕ್ಕಳು ಮರಿಯೆಲ್ಲ ಆಚೆ ಕಡೆ ಅಲ್ಲೆಲ್ಲಿ ಬಿಟ್ಟಿದ್ದೀನಿ ಸರ್, ಬೇರೆ ಮನೆ ಕಡೆಯಲ್ಲಿ ಮಲಗೋಕೆ ಜಾಗ ಇಲ್ಲ. ಹುಡುಗರು ಸ್ಕೂಲ್ಗೆ ಹೋಗೋರೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲ ಬಂದಿದ್ದಾರೆ, ಆ ಕಡೆ ರೋಡಲ್ಲಿ ಇದ್ದಾರೆ, ಇನ್ನು ಈ ಕಡೆ ಬಂದಿಲ್ಲ, ಬರ್ತಾರೆ. ಎಲ್ಲ ಹೋಯ್ತು ಸರ್ ನೋಡಿ, ಆ ಕಡೆ ಟಿವಿಗಳಲ್ಲೆಲ್ಲ ಹೋಯ್ತು, ಸಾಮಾನುಗಳೆಲ್ಲ ಸ್ವಲ್ಪ ಎಲ್ಲ ಹಾಳಾಗಿತ್ತು, ಬೆಡ್ ಗಿಡ್ಡೆಲ್ಲ ಎಲ್ಲ ಹೋಯ್ತು ಸರ್. ಇದು ಮನು ಅವ್ರು ಹೇಳ್ತಿರೋದೇನು, ಪ್ರತಿ ಸಲ ಮಳೆ ಬಂದಾಗ ಇದೇ ಪರಿಸ್ಥಿತಿ ನೋಡ್ಬೋದು ನಾವು. ಅವ್ರ ಮನೆಯಲ್ಲಿದ್ದಂತ ಟಿವಿ ಏನು, ಲಾಸ್ಟ್ ಟೈಮ್ ಮಳೆ ಬಂದಾಗ ಒಂದು ಆನೆ ಆಗಿದ್ದು, ಆ ಟಿವಿ ನೆತ್ ಪಾಪ ಹೊರಗಡೆ ಇಟ್ಟಿದ್ರೆ ಆ ಹೊರಗಡೆ ಸಹ ನೀರು ತುಂಬಿಕೊಂಡು ಆ ಟಿವಿ ನೀರಿನಲ್ಲೇ ಇನ್ನೂ ಸಹ ತೇಲ್ತಾ ಇದೆ. ಆ ರೀತಿಯಾದಂತ ಪರಿಸ್ಥಿತಿ ಈಗ ಈ ಒಂದು ಸಾಯಿ ಲೇಔಟ್ ನಲ್ಲಿ ಕಂಡು ಬರ್ತಾ ಇರೋದು. ಅದರಿಂದ ಏನು ಮಳೆ ಪ್ರತಿ ಸಲ ಇಲ್ಲಿ ಬಂದಾಗ ಒಂದು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಬಹುತೇಕ ಮಂದಿ ಈ ಒಂದು ಏರಿಯಾದಲ್ಲಿರುವಂತವ್ರು ಏನಿದ್ರೆ ನೆಲಮಹಡಿಯಲ್ಲಿ ವಾಸ ಮಾಡುವಂತ ಜನ ಮನೆಗಳನ್ನೇ ಖಾಲಿ ಮಾಡ್ಕೊಂಡು ಹೋಗಿದ್ರೆ ಅಂತ ಒಂದು ಸ್ಥಿತಿ ಇಲ್ಲಿ ಈಗ ಕಂಡು ಬರ್ತಾ ಇದೆ. ಆದ್ರೆ 7-8 ತಿಂಗಳಲ್ಲಿ ಇದನ್ನ ಸರಿಪಡಿಸ್ತೀವಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟಿರೋದ್ರಿಂದ ಇಲ್ಲಿನ ಜನ ಸಹ ಅದನ್ನೇ ನಂಬಿಕೊಂಡು ಇನ್ನು ಸಹ ಇಲ್ಲಿ ಕೆಲವರು ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ್ಲು ಜೊತೆ ಮುನಿರಾಜು, ನ್ಯೂಸ್ 18 ಕನ್ನಡ, ಬೆಂಗಳೂರು.